ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಗವಿರಾಜ್ ಎಂ ಗೊರವರ್. ಆತ್ಮೀಯ ಸ್ನೇಹಿತರೆ, ನಾವು ನಮ್ಮ ಮಾತೃಭಾಷೆ ಕನ್ನಡಕ್ಕೆ ಮಾಡುವ ಅಪಮಾನ ಯಾವ ರೀತಿಯಾಗಿದೆ ಎಂಬುದನ್ನು ಸಂಕ್ಷಿಪ್ತವಾಗಿ ಶಾರ್ಟ್ಕಟ್ನಲ್ಲಿ ಹೇಳ್ತೀನಿ, ಸ್ವಲ್ಪ ಕೇಳಿ. ನೋಡಿ ಸ್ನೇಹಿತರೆ, ಹೆಂಡತಿಯನ್ನ ವೈಫ್ ಅಂತೀವಿ, ಜೀವನವನ್ನ ಲೈಫ್ ಅಂತೀವಿ. ಚಾಕುವನ್ನ ನೈಫ್ ಅಂತೀವಿ, ಕನ್ನಡವನ್ನು ಮಾಚಿನಿಂದ ಮರೆಯುತ್ತಿದ್ದೇವೆ. ಅತ್ತೆಯನ್ನ ಆಂಟಿ ಅಂತೀವಿ, ಅವರ ಮಗಳನ್ನ ಸ್ವೀಟಿ ಅಂತೀವಿ. ಕರ್ತವ್ಯವನ್ನು ಡ್ಯೂಟಿ ಅಂತೀವಿ, ಪ್ರೇಮಿಯನ್ನ ಬ್ಯೂಟಿ ಅಂತೀವಿ. ಪ್ರೇಮವನ್ನು ಲವ್ ಅಂತೀವಿ, ಹಸುವನ್ನ ಕೌ ಅಂತೀವಿ. ಇಷ್ಟಪಟ್ರೆ ವಾವ್ ಅಂತೀವಿ, ಇದನ್ನೇ ಕನ್ನಡ ಅಂದ್ಕೊಂಡು ಬಿಟ್ಟಿದ್ದೀವಿ. ಮುತ್ತನ್ನು ಕಿಸ್ ಅಂತೀವಿ, ಟೀಚರನ್ನ ಮಿಸ್ ಅಂತೀವಿ. ಗೊಜ್ಜನ್ನು ಸಾಸ್ ಅಂತೀವಿ, ಚೆನ್ನಾಗಿದ್ರೆ ನೈಸ್ ಅಂತೀವಿ. ಕ್ಷಮೆ ಕೇಳಲು ಸ್ವಾರಿ ಅಂತೀವಿ, ಸೀರೆಯನ್ನ ಶಾರಿ ಅಂತೀವಿ. ಸಾಂತ್ವನಕ್ಕೆ ಡೋಂಟ್ ವೆರಿ ಅಂತೀವಿ. ಕನ್ನಡದ ಬಾಯಲ್ಲಿ ಆಂಗ್ಲವನ್ನ ನರ್ತಿಸ್ತೀವಿ. ಮುಟ್ಟಾಳನನ್ನು ಲೂಸ್ ಅಂತೀವಿ, ಅವಕಾಶವನ್ನು ಚಾನ್ಸ್ ಅಂತೀವಿ. ಮೋಹವನ್ನು ರೊಮ್ಯಾನ್ಸ್ ಅಂತೀವಿ. ಕನ್ನಡವನ್ನು ನಾವು ಮರೆತು ಬಾಳುತ್ತಿದ್ದೀವಿ. ಇದು ನಮ್ಮ ಕನ್ನಡದ ಪ್ರೇಮ, ಇದು ನಮ್ಮ ಕನ್ನಡ ಎಂದು ಪದೇ ಪದೇ ಹೇಳ್ತೀವಿ. ನೋಡಿ ಸ್ನೇಹಿತರೆ, ನಿಶಬ್ದವನ್ನ ಸೈಲೆನ್ಸ್ ಅಂತೀವಿ, ಒಡೆದಾಟವನ್ನ ವೈಲೆನ್ಸ್ ಅಂತೀವಿ. ತಕ್ಕಡಿಯನ್ನು ಬ್ಯಾಲೆನ್ಸ್ ಅಂತೀವಿ. ಕನ್ನಡವನ್ನು ನಮ್ಮಲ್ಲೇ ನುಂಗಿಕೊಂಡಿದ್ದೀವಿ. ಆದರೂ ನಾವು ಕನ್ನಡಿಗರು. ನಮ್ಮ ಮಾತೃಭಾಷೆ ಕನ್ನಡ ಎಂದು ಪದೇ ಪದೇ ಹೇಳುತ್ತೇವೆ. ನಮ್ಮ ಮಾತೃಭಾಷೆ ಮರದಂತೆ ನರನಿಲ್ಲ ಅಂತ. ಬದುಕಬಲ್ಲದು ಮರವು 300 ವರ್ಷ, ಇರಲಾರ ನರನು ಬರೇ 100 ವರ್ಷ. ಬಿಸಿಲ ಬೇಗೆಗೆ ಬೆಂದು ಚಳಿಯ ಮಳೆಯಲ್ಲಿ ನೆಂದು ಕೊಳೆತ ಕಸಗೊಬ್ಬರ ತಿಂದು ಬಾಳುವ ಮರಕ್ಕೆ ಸಾಟಿ ಇಲ್ಲದ ನರನ ಬದುಕಿಗಿದು ನಾಚಿಕೆ. ಇಂದು ಬೆಳೆದಿಹುದು ತಾನೆಂದು ಹೆಮ್ಮರವಾಗಿ, ಬೇರ ನಿಡಿದಿಹ ಮಣ್ಣ ನಂಬಿಹುದು ಸ್ಥಿರವಾಗಿ. ಬಂದ ದಾರಿಯ ಮರೆತ ಮನುಜನೇ ನಿನಗಾಗಿ, ಕೊಡುತ್ತಿಹುದು ಒಂದೊಂದು ಪಾಠವ ಬದುಕಿಗಾಗಿ. ದೂರದಲ್ಲಿರುವ ಮರಕ್ಕೆ ನೀರ ನೆರೆದವರಿಲ್ಲ, ಮೃಷ್ಟಾನ್ನ ಭೋಜನವ ಅದು ಕೇಳಲಿಲ್ಲ. ಮರಕ್ಕೆ ಮನೆಯಿಲ್ಲ, ಮಲಗಲು ನೆಲೆಯಿಲ್ಲ, ನಿಂತ ನೆಲೆಯಲ್ಲೇ ಸಂತಸವ ಬೀರುವುದು ಸಂತ ಋಷಿಗಳಿಗೂ ತನ್ನಾಶ್ರಯವ ನೀಡುವುದು. ಎಲ್ಲ ಪಡೆದಿಹ ಮನುಜ ಮರಕ್ಕೇನೂ ಕೊಡಲಿಲ್ಲ, ಏನೂ ಪಡೆಯದ ಮರವು ಕೊಡುವುದನ್ನು ಬಿಡಲಿಲ್ಲ. ಮಡದಿಗೊಂದು ಹೂವ ಮುಡಿಸಿ, ಮಗುವಿಗೊಂದು ಹಣ್ಣ ತಿನಿಸಿ, ಮನೆಗೆ ಒಂದು ತೊಲೆಯನ್ನಿಟ್ಟು ಸೂರು ಕಟ್ಟಿದ್ದು ಮರದಿಂದ, ಕೊನೆಗಡಿಗೆ ಮಾಡಿ ತಿನ್ನುವ ಅನ್ನ ಬೆಂದದ್ದೂ ಮರದಿಂದ. ಬಾಳಿನುದ್ದಕ್ಕೂ ಬಲವ ಕೊಟ್ಟ ಮರವ ನೀನು ಸುಟ್ಟು, ತಿಂದ ಋಣದಲ್ಲಿ ಸ್ವಲ್ಪ ತೀರಿಸು ಮತ್ತೆ ಗಿಡವನ್ನಿಟ್ಟು. ನೆಟ್ಟು ಬೆಳೆಸಿದರೆ ಒಂದೊಂದೂ ಮರವನ್ನ, ಸತ್ತು ಹುಟ್ಟಿದ ಮರವು ಮೆಟ್ಟಿ ಹಿಡಿಯದು ನಿನ್ನ. ಹಸಿರ ನುಳಿಸದೆ ಮನುಜನುಸಿರು ಉಳಿಯುವುದಿಲ್ಲ, ಮರವ ಬೆಳೆಸದ ಮನುಜನ ಬಾಳಿಗಿದು ಒಳಿತಲ್ಲ. ಒಬ್ಬೊಬ್ಬರೊಂದೊಂದು ಗಿಡವ ನೆಟ್ಟರೆ ಸಾಕು, ಪರಿಸರದ ಬದುಕಿಗೆ ಕೈ ಹಿಡಿಯಬೇಕು. ಮನೆಗೊಂದು ಮರದಂತೆ, ಊರಿಗೊಂದು ವನದಂತೆ, ಆಧುನಿಕ ಬದುಕಿಗಿದು ಸಾಲದಂತೆ. ಒಬ್ಬೊಬ್ಬ ಮನುಜನಿಗೊಂದೊಂದು ಮರದಂತೆ, ಒಂದೊಂದು ಊರಿಗೊಂದು 10 ವನದಂತೆ. ಬೆಳೆಸಿದರೆ ಪರಿಸರವ ನಮಗಿಲ್ಲ ಚಿಂತೆ.